ಅಮ್ಮ. ನಿನಗೆ ಯಾವತ್ತೂ ವಯಸ್ಸೇ ಆಗಬಾರ್ದು ಅನಿಸುತ್ತೆ. ನಿನ್ನ ನೋಡಿದಾಗೆಲ್ಲ ನಾನು ಜೀವಂತ ಇರೋವರೆಗೂ ನೀನು ನನ್ನ ಜೊತೆನೇ ಇರಬೇಕು ಅನಿಸುತ್ತೆ. ನಿನ್ನ ಸಂಬಂಧ ಅದೆಷ್ಟು ಹಳೇದೋ, ಅದೆಷ್ಟು ಜನ್ಮಗಳು ಜೊತೆಗೇ ಕಳೆದಿದ್ದೀವೋ ಅನಿಸುತ್ತೆ. ನಾನು ಹುಟ್ಟಿದಾಗಿಂದ ತಿಳಿದೇನೋ ಅದೆಷ್ಟೋ ತಪ್ಪುಗಳನ್ನು ಮಾಡಿದೆ. ನಿನ್ನ ಜಾಗದಲ್ಲಿ ಬೇರೆ ಯಾರಿದ್ರೂ ಸಹ ಸಹಿಸ್ತಿದ್ರೋ ಇಲ್ವೋ, ನನ್ನ ಪ್ರಪಂಚದಲ್ಲಿ ನೀನೇ ಎಲ್ಲದಕ್ಕಿಂತ ದೊಡ್ಡೋಳು ಅಂದ್ಕೊಂಡ್ರೂ ಸಹ ನಿನಗೆ ನಾನು ನೋವು ಕೊಟ್ಟಷ್ಟು ಪ್ರಪಂಚದಲ್ಲಿ ಯಾರಿಗೂ ಕೊಟ್ಟಿಲ್ಲ. ನಿನ್ ಮೇಲೆ ತೋರಿಸಿದಷ್ಟು ಸಿಟ್ಟು ಸಹ ನಾನು ಯಾರ ಮೇಲೂ ತೋರಿಸಿಲ್ಲ. ಈ ಪ್ರಪಂಚನ ನಾನ್ ನೋಡೋಕು ಮೊದ್ಲಿಂದಾನೇ ನೀನ್ ನನ್ಗೆ ಸ್ನೇಹ ಪ್ರೀತಿ ಕೊಟ್ಟಿದೀಯ. ಆದ್ರೆ ನಿನ್ನನ್ನ ಒಬ್ಬ ಸ್ಟ್ರಿಕ್ಟ್ ಶಿಕ್ಷಕಿ ತರಾನೇ ನೋಡ್ತಾ ಬಂದೆ. ನಿನ್ ಕಾಳಜಿನ ನಾನು ಭಯದ ರೂಪದಲ್ಲಿ ನೋಡ್ದೆ. ಆದ್ರೆ ನಮ್ಮಿಬ್ಬರ ನಡುವೆ ಇದ್ದಿದ್ದು ಇಂಥದ್ದೊಂದು ಸ್ನೇಹ ಅಂತ ತುಂಬಾ ತಡವಾಗಿ ಅರ್ಥ ಆಯ್ತು. ಅದನ್ನ ಅರ್ಥ ಮಾಡ್ಕೊಂಡ್ ದಿನದಿಂದ ಬೆಸ್ಟ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್, ಓಲ್ಡ್ ಫ್ರೆಂಡ್, ಫೇವ್ರೆಟ್ ಫ್ರೆಂಡ್ ಎಲ್ಲ ನೀನೇ ಆಗ್ಬಿಟ್ಟೆ. ಇವತ್ತು ನಿನ್ ಜೊತೆ ಆಡೋ ಗಂಟೆಗಟ್ಲೆ ಮಾತುಗಳು ಸಾಕೆ ಅನ್ಸಲ್ಲ. ನನ್ನ ಇಷ್ಟ ಕಷ್ಟಗಳು ನಿನ್ನೊಬ್ಳಿಗೆ ಗೊತ್ತು. ನನ್ ಬಗ್ಗೆ ಒಂದಿಷ್ಟು ಅಸೂಹೆ ಇಲ್ದೇ ಇರೋಳಂದ್ರೆ ಅದ್ ನೀನೊಬ್ಳೆ. ನಾನು ಎಲ್ಲಾದ್ರಲ್ಲೂ ಗೆಲ್ಬೇಕು ಅಂತ ಬಯಸೋಳು. ಬಿದ್ರು ಮತ್ತೆ ಏಳ್ಬೇಕು, ಅತ್ರು ಮತ್ತೆ ಜೋರಾಗಿ ನಗ್ಬೇಕು ಅಂತ ನಿಸ್ವಾರ್ಥವಾಗಿ ಬಯಸೋಳು ನೀನೊಬ್ಳೆ. ಒಂದ್ ಟೈಮಲ್ಲಿ ಇಡೀ ಪ್ರಪಂಚ ನನ್ನನ್ನು ನಂಬಿದ್ರು ನೀನ್ ನಂಬಿದೀಯ. ಪ್ರತಿಯೊಂದಕ್ಕೂ ನನ್ಗಿಂತ ಜಾಸ್ತಿ ಯೋಚನೆ ಮಾಡಿ ಗೈಡೆನ್ಸ್ ನೀಡೋಳು. ನನಗ್ ಕಷ್ಟ ಅಂದ್ರೆ ನನ್ಗಿಂತ ಜಾಸ್ತಿ ನೋವಿನ ಅನುಭವ ಆಗೋದೇ ನಿನಗೇನೆ. ನಿನ್ ಬಗ್ಗೆ ಹೇಳ್ತಾ ಹೋದ್ರೆ ಈ ಜೀವನ ಸಾಕಾಗುತ್ತಾ? ಮುಂದಿನ ಜನ್ಮಕ್ಕೆ ನಾನ್ ನಿನ್ ತಾಯಿಯಾಗಿ ಋಣ ತೀರಿಸ್ತೀನಿ ಅನ್ನಲ್ಲ ನಾನು. ನಿನ್ ಋಣ ಹೇಗಿದ್ರು ತೀರ್ಸಕ್ ಆಗಲ್ವಲ್ಲ. ನಿನ್ಗಿದು ಸ್ವಾರ್ಥ ಅನ್ಸಿದ್ರು ಸರಿನೇ. ನಾನ್ ಮತ್ತೆ ನಿನ್ ಮಗಳಾಗಿನೇ ಹುಟ್ಟಬೇಕು ಅನ್ಕೊಳ್ತೀನಿ. ಮತ್ತೆ ನನ್ನನ್ನ ಸಹಿಸ್ಕೊ ನೀನು. ಮತ್ತೆ ನನ್ಗೆ ಈ ಪ್ರೀತಿ ಕೊಡು ಅಂತ ಕೇಳ್ಕೊಳ್ತೀನಿ. ನನ್ ಪಾಲಿನ ಅನ್ನಪೂರ್ಣೇಶ್ವರಿ ನೀನು. ನೀನಿರೋದಕ್ಕೇನೆ ಹಸಿವು ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ನನ್ಗೆ. ನಿನ್ನಿಂದಾನೇ ಕ್ಷಮೆ, ಧೈರ್ಯ, ದಯೆ, ಪ್ರೀತಿ, ವಾತ್ಸಲ್ಯ, ಮಮಕಾರನ ಕಲ್ತೆ. ನೀನಿದ್ ಕಡೆನೆ ನೆಮ್ಮದಿ, ವಿಶ್ರಾಂತಿ, ಸಂಭ್ರಮಗಳು ಮತ್ತೆ ಹಬ್ಬಗಳಿಗೆ ಹುರುಪು. ನೀನಿರೋ ಜಾಗನೇ ದೇವಸ್ಥಾನ ಮಾಡೋ ಶಕ್ತಿ ನಿನ್ನಲ್ಲಿದೆ. ನಿನ್ನ ನೋಡಿ ಕಲಿಯೋದು ಸಾಕಷ್ಟಿದೆ. ಇದೊಂದ್ ಜನ್ಮ ಸಾಕಾಗುತ್ತಾ? ಎಲ್ಲದಕ್ಕೂ ಜೀವ ತುಂಬೋಳು ನೀ ನನ್ನ ತಾಯಿ. ನಿನ್ನಿಂದಲೇ ಹುಟ್ಟು ನೀನೇ